ರುಕ್ಮಿಣಿ ರುಕ್ಮಿಣಿ ದೇವಿ ಮಧುರ ನಿನ್ನ ಗಾನ ಮೃದು ಮಧುರ ನಿನ್ನ ಗಾನ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ಪ್ರೇಮದಿ ರಾಗವ ಆಡುವೆನಾ ರುಕ್ಮಿಣಿ ರುಕ್ಮಿಣಿ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ಪ್ರೇಮದಿ ರಾಗವ ಆಡುವೆನಾ ಸುಮಧುರ ಭಾಸಿಣಿ ಸುಂದರ ರೂಪಿಣಿ ಸುಮಧುರ ಭಾಸಿಣಿ ಸುಂದರ ರೂಪಿಣಿ ಈ ಕ್ಷಣವೇ ನಿನ್ನೆಡೆಗೆ ಬಂದಿರುವೆ ಕರೆದೊಡನೆ ನಿನ್ನೆಡೆಗೆ ಬಂದಿರುವೆ ಮೃದು ಮಧುರ ನಿನ್ನ ಗಾನ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಪ್ರಿಯತಮೆ ನಿನ್ನ ಗಾನ ರುಕ್ಮಿಣಿ ರುಕ್ಮಿಣಿ
ಮದನ ಮುರುಳಿ ಗಾನವಾಗಿ ಮೃದು ಮಧುರಾಧರ ಸುಮಧುರ ವಾಸಿನಿ ಮೃದು ಮಧುರಾಧರ ಸುಮಧುರ ವಾಸಿನಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವ ಸಿರಿ ಸುರ ಚಿರ ನವರಾಗ ಲೀಲಾ ನವ ಸಿರಿ ಸುರ ಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ, ಪ್ರಿಯ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ಇನ್ನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ತಮ್ಮ ಕುಲೋಪುರೋಹಿತರಾದ ದೌಮ್ಯರನ್ನು ಹಸ್ತಿನಾವತಿಗೆ ಕಳುಹಿಸಿದರು. ಆದರೆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ರುಕ್ಮಿಣಿ, ಯುದ್ಧವೇನು ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳು ಕಳೆದು ಹೋದವು. ಗೋಪಿಕಾಂಗನೆರ ಕಟಾಕ್ಷ ಚಂದ್ರಿಕೆಯನ್ನು ತೊಯ್ದು ಈ ದ್ವಾರಕೆಯ ಕುಸುಮ ಶಯನಗಾರದಲ್ಲಿ ಅರಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಅಗಲಗನಸನ್ನು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲ ಪ್ರಿಯ. ಪ್ರಿಯ, ಲೋಕ ಸೇವೆಯ ಅರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡಿತು. ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ ಪ್ರಿಯಸಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೂ ಏಕೆ? ಯುದ್ಧವೆಂದರೆ ವೀರರ ಹೃದಯವು ನಲಿಯುವುದು ಸಹಜ. 7 ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ಚಕ್ರ
ಉಗ್ರದ ರಕ್ತದ ತೃಷೆಯು ಪುನಃ ಜಾಗರಿತವಾಗಲಿ. ಅದಾವ ಮೂಲೆಯಲ್ಲಿ ಯಾರು ದುಷ್ಕರ್ಮಿಗಳು ಜನಿಸಿರುವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ. ರುಕ್ಮಿಣಿ, ಪ್ರಿಯ, ಯುದ್ಧವೇನು ಒದಗಿ ಬಂದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಸ್ವಾಮಿ, ನಾನು ಆಯುಧಗಳನ್ನು ಹಿಡಿದು ಯಾರ ಪರವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು. ಪ್ರಾಣೇಶ್ವರ, ಈ ದ್ವಾರಕೆಯ ವಸ್ತಿಲನ್ನು ದಾಟದಿರಲು ತಮಗೊಂದು ಅನುಕೂಲ ಕಾರಣವೇ ದೊರೆತಂತಾಯಿತು. ಸ್ವಾಮಿ, ನಿಮ್ಮ ರಾಜನೀತಿ ಕೌಶಲ್ಯವನ್ನು ಈಗ ತಿಳಿದೆನು. ಇದೇನು ಪರಿಹಾಸ್ಯವಲ್ಲ ತಾನೇ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಬಿ ಕಾಂಗಿನಿಂದ ಪರಿವೇಷಿತನಾಗಿ ಮಧುರ ವೇಣಗಾನದಿಂದ ವಿಶ್ವ ಸೃಷ್ಟಿಯನ್ನು ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡುವರು. ಆಹಾ, ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತಿನ ಸೆದೆ ಬಡಿದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಈ ಬೆರಡಿನಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತನು, ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚಂದ್ರನಗರ ದಾಳಿಗಳಂತೆ ದರ್ಪಾಂಧ ಕ್ಷತ್ರಿ ವೀರನನ್ನು ನಾನು ಅಲ್ಲಿಂದಿಲ್ಲಿಗೆ ನಡೆದಾಡಿಸುವಿರು. ಆಹಾ, ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿಯೆಂದು ಜನರೀಗ ಅರಿತಿರುವರು. ನಾನು ಆ ಅಜ್ಞಾನವನ್ನು ಅರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನು ನೇರಬಲ್ಲವನೆಂಬುದನ್ನು ಜಗತ್ತಿಗೆ ತೋರಿಸುವುದು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವುದು. ಈ ಕುರುಕ್ಷೇತ್ರದ ರಕ್ತಪಳಿಯಲ್ಲಿ ಈ ನನ್ನ ಕೈಗಳು ಸ್ವಚ್ಛ ಇವನಂತ ನಿರ್ಲಿಪ್ತವಾಗಿ ಬೆಳೆಯುವುದನ್ನು ನೀನೇ ನೋಡುವಿಂತೆ. ಸ್ವಾಮಿ, ಸತ್ಯಧರ್ಮವನ್ನು ಗೊಳಿಸುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ.
ಧರೆಯ ದೊರಿತವನು ಪರಿಕರಿಸಲು ಈಗ ಲೋಕದಿ ಜನಿಸಿದೆ ನಾ ಪ್ರಿಯೆ. ದೇವಿ ಧರೆಯ ದೊರಿತವನು ಪರಿಕರಿಸಲು ಈಗ ಲೋಕದಿ ಜನಿಸಿದೆ ನಾ ಪ್ರಿಯೆ. ದುಷ್ಟ ಶಿಕ್ಷಕ ತೀರ್ಥ ರಕ್ಷಕ ಲೋಕಪಾಲಕನು ನಾಯನಿಸಿ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾಯನಿಸಿ ದರೆ ಕಾಯ್ದು ಪೊರೆವೆ ಜನರ ಏಕಿ ಚಿಂತನೆ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮವನ್ನು ಉಳಿಸುವೆ ಜಗದಿ ಏಕಿ ಚಿಂತನೆ ಚಿಂತನೆ. ಪ್ರಿಯ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ನಾಥ? ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ರುಕ್ಮಿಣಿ, ಪ್ರಿಯ, ಬರೆದ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ ಆಹಾ, ಹಾಗೂ ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯಾದಿ ಮೊದಲ ಹಂತದಲ್ಲಿ ಕಾಲಿಟ್ಟಿನಾದರೂ ಆ ನನ್ನ ಕನಸು ಇನ್ನೂ ಕನಸಾಗಿಯೇ ಉಳಿದಿರುವುದು. ಆಹಾ, ಹಿಂಸಾ ಪ್ರಿಯಾದಿ ಅಸಂಖ್ಯಾದಿ ದಾರವನ್ನು ಅದಕ್ಕಾಗಿ ಸಂಭರಿಸಿದರು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಪ್ರಿಯ, ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಈಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಗೊಳಿಸುವೆನು. ಅಂಬುದಿ ನಿಧಿಯಿಂ ಉದಯಿಸಿ ಎನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ದೇವಿ, ಅಂಬುದಿ ನಿಧಿಯಿಂ ಉದಯಿಸಿ ಎನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗನ ಜಾದುಗೈದನ್ನ ಹೃದಯ ರಂಗನ ಮೋದಲಿ ಸೆಳೆದ ಸದಮಲ ಶ್ರೀ ಮೋದಲಿ ಸೆಳೆದ ಸದಮಲ ಶ್ರೀ ಅಂಬುದಿ ನಿಧಿಯಿಂ ಕಡಲ ಮಡಿಲನಂ ಓಡಿ ಬಂದಾಕ್ಷಣ ಓಡಿ ಮಾಡಿದಿರೆ ಕುಡಿ ನೋಟದಿ. ಕಡಲ ಮಡಿಲಿನಂ ಓಡಿ ಬಂದಾಕ್ಷಣ ಓಡಿ ಮಾಡಿದಿರೆ ಕುಡಿ ನೋಟದಿ. ನಾಡಿ ಬಿಡಿಸೆನ್ನ ಹೃದಯ ರಂಗವ ನಾಡಿ ಬಿಡಿಸೆನ್ನ ಹೃದಯ ರಂಗವ ಪವನಿಸಲಾಶ್ರಯ ಬೇಡಿದ ಪ್ರಭುವೆ ಪವನಿಸಲಾಶ್ರಯ ಬೇಡಿದ ಪ್ರಭುವೆ. ಕಡಲ ಮಡಿಲನಂ ಅವದೇವಿಯು ನಿನ್ನ ಬಾಬ ನಿರ್ಮಿಸಿದಾಕೆ ನವಗುಣದ ಅತಿಶಯ ಭಾರ್ಗವಿ. ದೇವಿ, ಅವದೇವಿಯು ನಿನ್ನ ಬಾಬ ನಿರ್ಮಿಸಿದಾಕೆ ನವಗುಣದ ಅತಿಶಯ ಭಾರ್ಗವಿ. ಶಿವಶಕ್ತಿ ಭವಾನಿಯೋಳ್ ಬ್ರಹ್ಮ ನರಸಿಂಹ ದೇವಿಯೋಳ್. ದೇವಿ, ಪ್ರಿಯ, ಶಿವಶಕ್ತಿ ಭವಾನಿಯೋಳ್ ಬ್ರಹ್ಮ ನರಸಿಂಹ ದೇವಿಯೋಳ್. ನಿನ್ನ ರೂಪ ರಚಿಸಿದಂತಹ ಕೊಂಚಕ್ಕೆ ನಿಟ್ಟೆ ಬಳುವಳಿ ಚೆಲುವೆ. ದೇವಿ, ನಿನ್ನ ರೂಪಕ್ಕಿಂತ
ಚೆಲುವ ಕುಂಚಕ್ಕೆ ನಿಟ್ಟೆ ಬಳುವಳಿ ಚೆಲು ಸುರಭ ಸುಬೋದಯದಿ ಸಿರಿದೇವಿಯ ವಧಿಸಿದೆ ನಾ ಸುರಭ ಸುಬೋದಯದಿ ಸಿರಿದೇವಿಯ ವಧಿಸಿದೆ ನಾ ಬಂದೆನ್ನ ಬಂದಿಯೊಳ್ಳಾನಂದ ಪಡಿಸು ಬಂದೆನ್ನ ಬಂದಿಯೊಳ್ಳಾನಂದ ಪಡಿಸು ಅಂಬುದಿ ನಿಧಿ ಉದಯಿಸಿ ಎನ್ನ ಸಂಭ್ರಮಗೊಳಿಸಿದ ಅಧಿದೇವತೆ ಜಾದುಗೈದೆನ್ನ ಹೃದಯ ರಂಗನ ಜಾದುಗೈದೆನ್ನ ಹೃದಯ ರಂಗನ ಮೋದದಿ ಸೆಳೆದ ಸದಮಲ ಶ್ರೀ ಮೋದದಿ ಸೆಳೆದ ಸದಮಲ ಶ್ರೀ ಅಂಬುದಿ ನಿಧಿ ಹೋಗು ಪ್ರಿಯಸಿ, ನಾನು ಕ್ಷಣಕಾಲ ನಿದ್ರಿಸಬೇಕು. ನಾನು ಪುನಃ ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡಬೇಕಾಗುವುದು. ಸ್ವಾಮಿ, ಹಾಗೆ ಸ್ವಾಮಿಯು ನಿದ್ರಿಸುವಂತಿದೆ. ನಾನು ಕ್ಷಣಕಾಲ ವಿಶ್ರಮಿಸುವೆನು. ಕೃಷ್ಣ ದೇವಕಿ ನಂದನ ದಾನವ ಮರ್ದನ ದಯ ಮಾಡೋ ಕೃಪೆ ಮಾಡೋ ಕರುಣಾ ಸಾಗರ. ಹೇ ಜನಾರ್ದನ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ,
ಕಪಟ ನಾಟಕ ಸೂತ್ರಧಾರೆ ಕೃಷ್ಣ ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ಜ್ಞಾನ ರೂಪ ಗಾನವಿ ಆರಿ ಪರಮಾತ್ಮ ಜ್ಞಾನ ರೂಪ ಗಾನವಿ ಆರಿ ಆನಂದ ಮನಕಾನಂದ ಆನಂದ ಮನಕಾನಂದ ನಿನ್ನಯ ಧ್ಯಾನ ನಿನ್ನಯ ಧ್ಯಾನ ಜಗತ್ತೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವಾ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಶಾಂತಕಾರ ಕೃಷ್ಣ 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 ಶಾಂತಕಾರ ನಿಗಮ ಗೋಚರ ಶಾಂತಕಾರ ನಿಗಮ ಗೋಚರ ಶಾಂತಕಾರ ನಿಗಮ ಗೋಚರ ಶಾಂತಕಾರ ನಿಗಮ ಗೋಚರ ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗತ್ತೆಲ್ಲ ತುಂಬಿದೆ ನಿನ್ನ ಮಾಯೆ ಬೆರೆತು ನೆನೆವೆನು ದೇವಾ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ
ವಾಸುದೇವ, ಇದೇನು ಆಶ್ಚರ್ಯ! ಪರಮಾತ್ಮರು ಉದಯ ಕಾಲದಲ್ಲಿ ನಿದ್ರೆ ಮಾಡುತ್ತಿರುವರಲ್ಲ. ಪರಮಾತ್ಮರು ಉದಯ ಕಾಲದಲ್ಲಿ ನಿದ್ರೆ ಮಾಡುತ್ತಿದ್ದಾರೆ ಎಂದರೆ ಈ ದಿನ ದ್ವಾರಕೆಯಲ್ಲಿ ಹೊಸ ವರ್ತಮಾನವೇ ಕಂಡುಬರುವಂತಿದೆ. ಇರಲಿ, ಪರಮಾತ್ಮರು ಎಚ್ಚರಗೊಳ್ಳುವ ತನಕ ನಾನು ಕೂಡ ವಿಶ್ರಾಂತಿಯನ್ನು ಹೊಂದುವೆನು. ಏನಿ ಭವನದ ವೈಭವ! ನವರತ್ನ ಖಚಿತವಾದ ಮಂಟಪಗಳು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವ ಈ ಭವನವನ್ನು ಕಂಡ ನನ್ನ ಮನವು ಮೋಡಗಳಂತೆ ಮೊಣಗರಂತೆ ನಾಶವಾಗುತ್ತಿರುವುದಲ್ಲ. ಅಬ್ಬಾ, ಈ ನಂದ ಗೋಪಾಲನ ಸಹನಾಗ್ರಹವು ಇರಲಿ, ಇನ್ನು ಸ್ವಲ್ಪ ಮುಂದೆ ಹೋಗಿ ನೋಡುವೆನು. ಅಬ್ಬಾ, ಏನಿ ಭವನದ ವೈಭವ! ಏನಿ ಭವನದ ವೈಭವ! ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ! ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ! ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ! ನವಿಲು ಸಾರಂಗ ಪಕ್ಷಿಗಳೇಗೆ ಚೇತರಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿದೆ. ನವಿಲು ಸಾರಂಗ ಪಕ್ಷಿಗಳೇಗೆ ಚೇತರಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿದೆ. ದೇವಲೋಕಾದಿ ಲೋಕವೇ ಮೆರುಗಿದರೆಗಿಳಿದಂತಿದೆ. ದೇವಲೋಕಾದಿ ಲೋಕವೇ ಮೆರುಗಿದರೆಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ! ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ! ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ! ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ! ವೈಭವ ವೈಭವ ಚಿತ್ರಕಲೆಗಳ ವೈಭವ! ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವ ಈ ಭವನವನ್ನು ಕಂಡ ನನ್ನ ಮನವು ಮೋಡಗಳಂತೆ ಕರಗಿ ಮಡಗರದಂತೆ ನಾಶವಾಗುತ್ತಿರುವುದಲ್ಲ. ಮತ್ತೊಂದು ಕಡೆ ನೋಡಿದರೆ ಶಿಲಾ ಕಲ್ಪಗಳು. ಎಂತಹ ಶಿಲ್ಪಿಯ ಕೈ ಚಾತುರ್ಯವಿದೆ! ಚಿತ್ತ ಬೀರಿದೆ, ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ನಯನ ಬೀರಿದರೆ ಶಿಲ್ಪಕಲಾ ಚಾತುರ್ಯ. ಮತ್ತೊಂದು ಕಡೆ ನೋಡಿದರೆ ಶಿಲಾ ಬಾಲಕಿಯರ ಭಾವಭಂಗಿಗಳ ತೋರಿ ಓಲೆ ನೋಟವ ಬೀರಿ ಸಪ್ತ ಶರೀರವನ್ನೇ ಬಡಿದಪ್ಪಿಸುವಂತಿದೆಯಲ್ಲ. ಅರಂಗಡಿಯ ಕಡಿಗಣ್ಣಿಯ ಕಡಿ ನೋಟ ಹಬ್ಬ
ಬೆಳ್ಳಿಯಂತೆ ಬೆಳಗುತ್ತಿರುವ ಮಿಂಚಿನಂತೆ ಹೊಳೆಯುತ್ತಿರುವ ನಯನಗಳು ಸಂಪಿಗೆ ಹೂವಿನಿಂದ ಸೊಗಸಾದ ನಾಸಿಕ ಮಧು ಚಂದ್ರಮನನ್ನೇ ಮೋಹಿಸುವಂತ ಮಂದಹಾಸದ ಮುಗುಳದಗೆ ಇವೆಲ್ಲವನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಈ ನನ್ನ ಮಾವುಗಳಿಂದ ಬಿಗಿದಪ್ಪಲೆ स्वागत स्वागत गुरुनंदन स्वागत स्वागत गुरुनंदन स्वागत वैय दुर्योधन स्वागत वैय दुर्योधन स्वागत स्वागत गुरुनंदन कुरुवंश कुल तिलक कौरवेश्वर कुरुवंश कुल तिलक कौरवेश्वर नवरत्न खचित सिंहासन दीश्वर कुरुवंशदली कुल तिलकनी कौरवेश्वर नवरत्न खचित सिंहासन दीश्वर अखिल साम्राज्य चक्रेश्वर कौरवा अखिल साम्राज्य चक्रेश्वरा अखिल साम्राज्य चक्रेश्वरा अखिल साम्राज्य चक्रेश्वरा रणरंग कुरुधीर प्रचंड कौरव रणरंग कुरुधीर प्रचंड कौरव स्वागत स्वागत गुरुनंदन स्वागत वैय दुर्योधन स्वागत वैय दुर्योधन स्वागत स्वागत गुरुनंदन करधुळु गदೆಗೆ ಪಿಡಿದಿಹ ವೀರ ಶರೀರವು ಮಧಿಸಿದ ಹುಲಿಯಾಕಾರ करधुळु ಗದೆಗೆ ಪಿಡಿದಿಹ ವೀರ ಶರೀರವು ಮಧಿಸಿದ ಹುಲಿಯಾಕಾರ ಉರಿ ಬೀಸೆಯದರೆ ಸರದಾರ ಉರಿ ಬೀಸೆಯದರೆ ಸರದಾರ
ಸರದಾರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಸುಸ್ವಾಗತ ಸ್ವಾಗತ ಕುರುನಂದನ ವಜ್ರಕಾಯ ಸುಯೋಧನ ಕೌರವ ಭ್ರಾಂತು ನನಗೀಗ ಭ್ರಾಂತು ಸುಸಾಗರ ಪೃಥ್ವಿಯನ್ನೇ ಶಾಸನ ಮಾಡುವ ಗಾಂಧಾರ ದೇವಿಯ ಧರ್ಮ ಸಂಜಾತ ವಸುಂಧರಾ ದೇವಿಯ ಕುವರ ಈ ಚಲಂಕ ಮಲ್ಲ ಕೌರವೇಶ್ವರನ ಅರಮನೆಗಿಂತಲೂ ಈ ನಂದಗೋಪಾಲನ ಅರಮನೆಯು ಅದ್ಭುತವೇ ರಮಣೀಯವೇ ಶೋಭಾಯಮಾನವಲ್ಲ ಅವಳು. ಓ ಸಾತ್ವಿಕಿ ಕೃಷ್ಣನಲ್ಲಿ ಗುರುರಾಜ, ಶ್ರೀಕೃಷ್ಣ ಪರಮಾತ್ಮರು ನಿದ್ರೆ ಮಾಡುತ್ತಿರುವರು. ಏನು ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರು ಕೃಷ್ಣನ ನಿದ್ರೆಯು ಇನ್ನೂ ಮುಗಿದಿಲ್ಲವೇ? ವಿರಾಟ ರಾಜರ ಮನೆಯ ಮದುವೆ ಸಂಭ್ರಮದಿಂದ ಅನೇಕ ರಾತ್ರಿ ಜಾಗರಣೆ ಮಾಡಿದಂತೆ ಕಾಣುವುದು. ಪ್ರಾರಂಭದಲ್ಲಿಯೇ ನಟನೆ ಇರಲಿ ಸಾತ್ವಿಕಿ ಕೃಷ್ಣನು ನಾನೊಮ್ಮೆ ಎಚ್ಚರಿಸಿ ನೋಡಲಿ. ಆಗಬಹುದು ಗುರುರಾಜ. ಕೃಷ್ಣ ಮುಕುಂದ ಮುರಾರಿ ಇವನಂತಹ ನಿಶ್ಚಿಂತ ಪುರುಷನಯ್ಯ ರಾಜ್ಯ ಕೋಶಾದಿಗಳೆಲ್ಲ ತನ್ನ ಅಣ್ಣನಾದ ಬಲರಾಮನಿಗೆ ಒಪ್ಪಿಸಿ ಇವನು ಮಾತ್ರ ಎಷ್ಟೊಂದು ಸುಖ ತಲ್ಪದಲ್ಲಿ ತಳ್ಳೀನನಾಗಿರುವುದು. ಇರಲಿ ಕಾರ್ಯ ಸಾಧನೆಗಾಗಿ ಬಂದ ನಾನು ಈ ಸ್ಥಳದಲ್ಲೇ ಕಾದು ಕುಳಿತು ನನ್ನ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಸಾತ್ವಿಕಿ, ನಿನ್ನಲ್ಲಿ ಒಂದು ಮಾತಿದೆ. ಪಾಂಡವರಿಗೂ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕಾಗಿದೆ ಸಾತ್ವಿಕಿ. ಅದೇಗೆ ಸಾಧ್ಯ ಗುರುರಾಜ? ನಾವೆಲ್ಲರೂ ಕೃಷ್ಣ ಪರಮಾತ್ಮರ ಅಧೀನರು. ಕೃಷ್ಣ ಪರಮಾತ್ಮರು ಎಲ್ಲಿರುವರು ನಾವು ಸಹ ಅಲ್ಲೇ ಇರುವೆವು. ಸರಿಯಾದ ಮಾತು ಸಾತ್ವಿಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಇಡೀ ಯಾದವ ರಾಜರ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬಂದಂತೆ ಸರಿ. ಅದರಲ್ಲಿ ಸಂದೇಹವೇ ಗುರುರಾಜ. ಬನ್ನಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಹಾಗೇ ಆಗಲಿ. ಇದು ಪಾದಸ್ಪರ್ಶ ಪಾದರಾಕ್ಷಗಳನ್ನು ಬಿಡುವ ಸ್ಥಳ. ಈ ಛಲದಂಗ ಮಲ್ಲ ಕೌರವೇಶ್ವರನು ಈ ಕೃಷ್ಣನ ಪಾದದಲ್ಲಿ ಕುಳಿತುಕೊಳ್ಳುವುದು ಅಸಂಭವ. ನನಗೆ ಯೋಗ್ಯವಾದ ಪೀಠ